ಇವ್ರಿಗೆ 2018 ವರ್ಷನಾಗ ಒಂದು ಶೆಡ್ ಕೊಡುವಂತ ಕಟ್ಟುವಂತ ಯೋಗ್ಯತೆ ಇಲ್ಲ ಪುಣ್ಯಾತ್ಮಗೆ, ಒಂದು ಶೆಡ್ ಕೊಡುವಂತ ಯೋಗ್ಯತೆ ಇಲ್ಲ. ಇವರು ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಮಾತಾಡ್ತಾರೆ. ನಾನು ತಿಳಿದಂಗೆ ನಾರಾಯಣ ಸ್ವಾಮಿ ಅವ್ರಿಗೆ ರಾಜಕೀಯ ಜನ್ಮ ಕೊಟ್ಟಂತವ್ರೇ ಮಲ್ಲಿಕಾರ್ಜುನ ಖರ್ಗೆ ಅವರು. ಇವರಿಗೆ ರೈಲ್ವೆ ಅದು ಯೂಸರ್ಸ್ ಕಮಿಟಿ ಚೇರ್ಮನ್ ಮಾಡಿ ದೇಶ ತುಂಬ ಅಡ್ಡಾಡ್ಲಕ್ಕೆ ಹಚ್ಚಿ ಅವ್ರಿಗೆ ರೈಲ್ವೆ ಒಂದು ಆಫೀಸು ಕೂಡ ಕೊಟ್ಟಿದ್ರು ಅಂತ ತಿಳ್ಕೊಂಡಿದ್ದೀನಿ. ಈಗ ಇವರು ಅದೆಲ್ಲವನ್ನ ನೆನಪಾರಿ ತಮ್ಮ ಹುಳುಕಿಷ್ಟಿದೆ ವಿನಾಕಾರಣ ಸುಮ್ಮನೆ ಅಪಾಧ ಮಾಡುವಂತ ಅದು ಬಾಡಿಗೆ ಕೊಡ್ತಾರೆ 5% ಕಟ್ಟಿ ಒಂದು ಇವ್ರು ಈಗ ಸೇರ್ಜಿಡ್ ಕಪ್ಪಳೆ ಮೇಡಮ್ ಎಷ್ಟು ಗೊತ್ತಿಲ್ಲ ಅವ್ರಿಗೆ. ವಿರೋಧ ಪಕ್ಷ ನಾಯಕರು 51% ಆಗ್ಬೇಕು ವಿಧಾನ ಪರಿಷತ್ನಲ್ಲಿ. ಏನ್ ದೊಡ್ಡ ಘನಾಸ ಕೆಲಸ ಮಾಡಿದೀವಿ 51% ಮಾಡಿದ್ರೆ 51% ರೇಟ್ ಆಗತ್ತೆ ರೀ 2 ಎಕರೆಗೆ. ಅಂದ್ರೆ 40,000 ಸ್ಕ್ವೇರ್ ಫೀಟ್ 40,000 ಸ್ಕ್ವೇರ್ ಫೀಟ್ ಕೊಡುವಂತ ಕಟ್ಟುವಂತ ಯೋಗ್ಯತೆ ಪುಣ್ಯಾತ್ಮಗಿಲ್ಲ. 5,000 ಸ್ಕ್ವೇರ್ ಫೀಟ್ ಕಟ್ಟ್ಯಾರ ಮತ್ತೆ ಇವರು ಬಡತನ ನೋಡ್ರಿ. ಮೋಸ್ಟ್ಲಿ ಯೂಸ್ ಯೂಸಿಂಗ್ ಇಸ್ ಪವರ್ ಆಸ್ ಅಪೋಸಿಷನ್ ಲೀಡರ್ ಅಂಡ್ ಆಸ್ ಅಪೋಸಿಷನ್ ಅವಾಗ ಆಗಿರ್ಲಿಕ್ಕಿಲ್ಲ ಆಸ್ MLC ಅಂಡ್ ಸುಮಾರು ವಾಟ್ ಎವರ್ ರಾಜಕೀಯ ಇದ್ರು ಕೊಂಡ್ಕೊಡು ಶೇಲ್ಜಿಡ್ ಕಂಪ್ಲೇ ಬಿಡ ನಮ್ಮಲ್ಲಿ. ಬೇರೆಯವ್ರು ಹೇಳ್ತಾರೆ ವಯಲೇಷನು ಹಂಗೆ ಹಿಂಗೆ ಕತೆ ಹೇಳ್ತಾರಲ್ಲ 51% ನೀವು ಕಟ್ಟಬೇಕು 40,000 ಕೊಡ್ಬೇಕು 5,000 ಕೊಟ್ಟು ಕೊಟ್ಟು ಕಟ್ಟಿ ಬಾಡಿಗೆಗೆ ಬೋರ್ಡ್ ಹಾಕಿ ಚಾಲ್ತಿದಾಗೂ ಇಲ್ಲ ಅದು ಚಾಲ್ತಿನಾಗೂ ಇರ್ಬೇಕು ಅದು ಆ ಬಾಡಿಗೆಗೂ ಯಾರು ಬಂದಿಲ್ಲ ಮೋಸ್ಟ್ಲಿ ನಮ್ಮ ಸುತ್ತಮುತ್ತ ಇಫ್ ಐ ಆಮ್ ರೈಟ್ ಮೋಸ್ಟ್ಲಿ ಬಾಡಿಗೆಗೂ ಯಾರು ಬಂದಿಲ್ಲ ಅಲ್ಲಿ ಚಾಲ್ತಿದಾಗೂ ಇಲ್ಲ 51% ಕೊಟ್ಟು ಇಲ್ಲ ಬಂಡತನ ನೋಡ್ರಿ ಇವ್ರದು. ಈ ಆಸ್ಪರ್ ಸೇಲ್ ರೀಡ್ ಮಾಡ್ಕೊಡ್ರಿ ಅಂತೇವೆ. ದಟ್ ಈಸ್ ನಾವು ನಮಗೆ ಈಗ ನಾವು ಇದಾವೆ ಯಾವಾಗಂದ್ರ ಡೇಟ್ ಕೊಡ್ತೀನಿ ನಮ್ಗ ಸೇಲ್ ರೀಡ್ಗೆ ಸೇಲ್ ರೀಡ್ಗ ಅದಕ್ಕೆ ಡೇಟ್ ಕೊಡ್ತೀನಿ ನಮ್ಮ ಡೇಟು ಈಗ ಈಗ ಮೋಸ್ಟ್ಲಿ ಸೇಲ್ ರೀಡ್ಗೆ ಅಲ್ಲಿ 3-4 months ಬೇಕು. ಈಗ ಒಂದು ಇದು ಯಾರು ತಿಂಗಳಿಗೆ ಅಂತ ತಿಳ್ಕೊಂಡು ಈ 6 months ನಮ್ಗೆ ನಮ್ಮ ಒಂದಿದೆ ನಾವ್ ಬಾಳ ಕೆಟ್ಟಿದೀವ್ರಪ್ಪ ಇದಕ್ಕೆಲ್ಲ ಬಾಳ ನೋಡಿ ಅಂತವಲ್ಲ. ಬಹುಶಃ ಇವರು ಖರ್ಗೆ ಅವ್ರ ಬಗ್ಗೆ ಮಾತನಾಡಕ್ ಹಚ್ಚಿರ ದಲಿತ ವರ್ಸಸ್ ದಲಿತ ಖರ್ಗೆ ಅವ್ರನ್ನ ನಾವು ದಲಿತ ನಾಯಕರ ತೊಗೊಂಡಂಗಿಲ್ಲ ಇದ ಅಭಾವ ಅಲ್ಲ. ಮತ್ತಷ್ಟೇ ಅಲ್ಲ ಅವ್ರ ಪುತ್ರನಿಗೆ ಹೇಳ್ತೀನಿ ನಾನು ಫಸ್ಟ್ ಅದನ್ನು ಮುಗಿಸ್ಬಿಡ್ತೀನಿ. ರಾಹುಲ್ ಖರ್ಗೆ ಅದು ವೃಂದಾವನ್ ಸಾಫ್ಟ್ವೇರ್ ಟೆಕ್ನಾಲಜೀಸ್ ಹೋಯ್ತು. ತದನಂತರ ಈ ರೆಡಿಮೇಡ್ ಗಾರ್ಮೆಂಟ್ಸ್ ಹೋಯ್ತು. ಆಮೇಲೆ ಮುಂದವ್ರಿಗೆ ಅರಿವಾಗಿದ್ದು ಏನಾದ್ರು ಮಾಡಿದ್ರೆ ಉಳಿಸ್ಕೋಬೇಕು ಅಂಥೇಳಿ 2014 ಅವ್ರದನ್ನ ಉಗ್ರಾಂಡ್ ಚಾಲು ಮಾಡಕ್ಕೆ ಅಂದ್ರೆ ವೇರ್ ಹೌಸ್ ಮಾಡ್ತೀನಿ ಅಂತೇಳ್ತಲ್ಲ ಸರ್ ಅದನ್ನ ಅನುಮೋದನೆ ಕೊಡ್ತಾರೆ. ಆಯ್ತು ಬೃಂದಾವನ ಟೆಕ್ನಾಲಜಿ ಹೋಯ್ತು ಗಾರ್ಮೆಂಟ್ ಹೋಯ್ತು ಈಗ ವೇರ್ ಹೌಸ್ ಅವರೇ ತಗೊಂಡ್ರಲ್ಲಪ್ಪ ಉಗ್ರಾಣ ನಿರ್ಮಾಣ ಮಾಡ್ತೀವಿ ಅಂತೇಳಿ ಮುಂದೆ ಇದು 2016 ಅಲ್ಲಿ ಯಾವ 2006 2016 ಯಾವುದು ಚಟುವಟಿಕೆ ಮಾಡೋದ್ರ ಸೈಟ್ ಬಿದ್ದಿರ್ತದ ಹಂಗೆ. ಆಮೇಲೆ ಅದನ್ನ KADB ಅವ್ರು ತಂದ್ರು ಸಹ 2016 ಆಗ ಜಮೀನು ವಾಪಸ್ ಪಡ್ಕೊಳಕ್ಕೆ ರಿಡಂಪ್ಷನ್ ಆರ್ಡರ್ ಮಾಡ್ತಾರೆ ರಿಡಂಪ್ಷನ್ಗೆ 2016 ಆಗಿ ಸತ್ಯ ಹರಿಶ್ಚಂದ್ರ ತರ ಮಾತನಾಡ್ತಾರೆ ಮಿಸ್ಟರ್ ನಾರಾಯಣಸ್ವಾಮಿ. ಮುಂದೆ ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ ನಾಗಿವತ್ತಲ್ಲೂ ಸಹ ಅವರ ಇದಕ್ಕೆ ಒಂದು ತಡೆಯಾಜ್ಞೆ ಕೊಡ್ತದೆ ಮತ್ತು ಇದನ್ನ ಪ್ರಕರಣ ವಿಲೇವಾರಿ ಮಾಡ್ತಾರೆ ತಡೆ ಕೊಡ್ತಾರೆ. ಇದಾದ್ಮೇಲೂ ಕೂಡ ನಾರಾಯಣ ಸ್ವಾಮಿ ಅವರು ಅವ್ರಿಗೆ ನಾವು ಇವರು
ಹನ್ನೊಂದು 2022 6/5/2023 ಏನು ಹೈಕೋರ್ಟ್ ಇದೊಂದು ಮಾಡ್ಕೊಂಡು ಬಂದಿರ್ತಾರಲ್ಲ, 6 ತಿಂಗಳ ಕಾಲಾವಕಾಶ ನಡೀತು, 6 ಮಂತ್ಸ್. ಆದ್ರೆ ನಾರಾಯಣ ಸ್ವಾಮಿ ಅವರು ಬರೆಯೋದು ಬೇರೆಯವ್ರಿಗೆ ಕೆಸರು ಹಚ್ಚುವುದರಲ್ಲಿ ಮಗ್ನ ಆಗೋದ್ರಿಂದ ಅದನ್ನೂ ಮಾಡಂಗಿಲ್ಲ. ಆಮೇಲೆ ಏನ್ ಹೇಳ್ತದೆ ಗೊತ್ತಲ್ಲ, ಅದೇ ಆದೇಶ ಹಿಂದೆ ಏನಾದಂದ್ರೆ ಒಂದು ಸೈಟ್ ತಗೊಂಡ್ಮೇಲೆ ಮಿನಿಮಮ್ 51% ನೀವು ಅದರಲ್ಲಿ ಡೆವಲಪ್ ಮಾಡಬೇಕು. ಅಂದ್ರೆ ಈ 2 ಎಕರೆಯಲ್ಲಿ 51% ಅಂದ್ರೆ ಅಷ್ಟು ಇವರು ಗೋಡೌನ್ ಕಟ್ಟಬೇಕಾಗಿತ್ತು ನಮ್ಮ ನಾರಾಯಣ ಸ್ವಾಮಿ ಅವರು. ಮತ್ತೆ ಗೋಡೌನ್ ಶಾಂತಿ ಇರಬೇಕು, ಅದು ವೇರ್ ಹೌಸ್ ಶಾಂತಿನಾಗಿರ್ಬೇಕು. ಆದ್ರೆ ಇಲ್ಲಿವರೆಗೆ ಈ ನಾರಾಯಣ ಸ್ವಾಮಿ ಇದೆಲ್ಲ ಫೋಟೋಸ್ ಇದಾವೆ ಇಲ್ಲಿ, ಫೋಟೋಸ್ ಬೃಂದಾವನ್ ವೇರ್ ಹೌಸ್ ಬಾಡಿಗೆಗಿದೆ, ಗೋಡೌನ್ ಫಾರ್ ರೆಂಟ್. ಮತ್ತೆ ಸ್ವಂತ ನಡೆಸೋರಲ್ಲಿ ಇವರು ಮನೆಗೆ ಕೊಡೋರು ಏನ್ರಿ, ಗೋಡೌನ್ ಫಾರ್ ರೆಂಟ್ ನಾವೇ ಹಾಕ್ತಾರೆ ರೇಟ್. ಅದೊಂದು ಸ್ಕ್ವೇರ್ ಫೀಟ್ ಅಂದ್ರೆ ಅದು 5000 ಏನ್ ರೇಟ್ ಕಟ್ಟಿದ್ರೆ 5000 ಸ್ಕ್ವೇರ್ ಫೀಟ್ ಕಟ್ಟಾಕ 5000 ಸ್ಕ್ವೇರ್ ಫೀಟ್. ಇವೆಲ್ಲ ಫೋಟೋಸ್ ಬೃಂದಾವನ್ ವೇರ್ ಹೌಸ್ ಬಾಡಿಗೆ ಕೊಡುವಿದೆ 5000 ಸ್ಕ್ವೇರ್ ಫೀಟು ಬಿಲ್ಡಿಂಗ್ ಫೋಟೋಸ್ ಬಿಲ್ಡಿಂಗ್ ಫೋಟೋಸ್ ಅಂದ್ರೆ ಅವರು ಬಳಕೆ ಮಾಡಿದ 5000 ಸ್ಕ್ವೇರ್ ಫೀಟ್ ರೇಟ್ ಆಯ್ತು 5% ಅಗೇನ್ಸ್ಟ್ 51%. ಎಜುಕೇಶನ್ ಕ್ವಾಲಿಫಿಕೇಶನ್ ಇದು ಇವ್ರದ್ದು ಬೃಂದಾವನ ಯಾವ್ದದು ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ ಹೋಯ್ತು, ಅದು ಯಾವ್ದು ಪಾರ್ಕ್ ಸಾಫ್ಟ್ವೇರ್ ಟೆಕ್ನಾಲಜಿ ಹೋಯ್ತು, ಇದು ಗಾರ್ಮೆಂಟ್ ಹೋಯ್ತು, ವೇರ್ ಹೌಸ್ ಬಂದ ವೇರ್ ಹೌಸ್ನು ಕೂಡ ಒಂದು ಶೆಡ್ನು ಕೂಡ ಕಟ್ಟಕ್ಕಾಗಿಲ್ಲ ಕೊನೆತ್ಮಗ ಏನ್ರಿ ಇವ್ರ ಕೇಳ್ತಾರೆ. ಆಮೇಲೆ ಫಾರ್ ಯುವರ್ ಕೈಂಡ್ ಇನ್ಫಾರ್ಮೇಶನ್ ಇವರು ಏನು ಸಿದ್ಧಾರ್ಥ ಎಜುಕೇಶನ್ ಟ್ರಸ್ಟ್ ಅಥವಾ ಟ್ರಸ್ಟ್ ಏನಿದೆ ಅದು ವಿ ಆರ್ ಟ್ರಸ್ಟ್ ಅವರು ಏನು ಅರ್ಜಿ ಹಾಕಿದ್ರು ಆ ಸೈಟ್ಗೆ, 6 ಜನ ಅರ್ಜಿ ಹಾಕಿರ್ತಾರೆ, 6 not 72 ಆಸ್ ಸಂಬಡಿ ಆಸ್ ಸಮ್ ಒಂದು ನ್ಯೂಸ್ ಪೇಪರ್ನ ಬರೆದಿದ್ದಾರೆ, ಹೆಡ್ಲೈನ್ಸ್ ಬರೆದಿದ್ದಾರೆ, 6 ಜನ ಹಾಕಿರ್ತಾರೆ. ಅದ್ರಾಗ 3 ಮಂದಿ ಅದ್ರಾಗ ಇದು ಕೊಟ್ಟಿರ್ತಾರ ಡಾಕ್ಯುಮೆಂಟ್ ಎಲ್ಲ ಇರೋದು, 3 ಜನ ಕೊಡಿ ಆರ್ ಅಪ್ಲಿಕೇಶನ್ ರಿಸೀವ್ ಆಗಿರ್ತದೆ. ಆದ್ರೆ 3 ಜನ ಎದಕ್ಕೆ ಹಾಕಿರ್ತಾರೆ, ಹೌಸಿಂಗ್ ಅಪಾರ್ಟ್ಮೆಂಟ್ ಹಾಕ್ತಾರೆ, ಕನ್ಸ್ಟ್ರಕ್ಷನ್ ಫಾರ್ ಹೌಸಿಂಗ್ ಅಪಾರ್ಟ್ಮೆಂಟ್ಸ್, ಒಬ್ಬರು ಎಜುಕೇಶನ್ ಹಾಕಿದಾರ, ಒಬ್ಬರು ಖಾರ್ಗೆ ಅವರು R&D ಸೆಂಟರ್ ಸೆಂಟರ್ ಆಫ್ ಎಕ್ಸಲೆನ್ಸ್ ಇರ್ತಾರೆ, ಇನ್ನೊಬ್ಬರು ಬರೇ ರಿಸರ್ಚ್ ಡೆವಲಪ್ಮೆಂಟ್ ಹಾಸ್ಟೆಲ್ ಹಾಕಿದ್ದಾರೆ, ಹೀಗೆ ಇನ್ನೊಬ್ರು ರೆಸಿಡೆನ್ಷಿಯಲ್ ಅಪಾರ್ಟ್ಮೆಂಟ್ ಹೌಸಿಂಗ್ ಟೆನಮೆಂಟ್ ಎಲ್ಲ ಹಾಕಿದ್ದಾರೆ. ಅಮೌಂಟ್ ದಿಸ್ ಅಪ್ 6 ಅಪ್ಲಿಕೇಶನ್ಸ್ ಆನ್ ಮೆರಿಟ್ ಹೌಸಿಂಗ್ ಟೆನಮೆಂಟ್ಸ್ ಅಲ್ಲಿ ಅದಾವೆ, ಇಲ್ಲ ಅವ್ರಲ್ಲಿ ಅದಾವೆ ನಮ್ಮ ಪ್ರಕಾರ ಅದಿಲ್ಲವೆ ರೆಸಿಡೆನ್ಷಿಯಲ್ ಗೊತ್ತಿಲ್ಲ. ಆನ್ ಮೆರಿಟ್ ಇನ್ ದಟ್ ಮೀಟಿಂಗ್ ಇಟ್ ವಾಸ್ ಡಿಸೈಡೆಡ್ ರಾಹುಲ್ ಖರ್ಗೆ ಇವರು ಇಸ್ ಗಾಟ್ ಎ ಕೆಪಾಸಿಟಿ SC/ST ಅಲ್ಲ, ಅವ್ರು ಜನರಲ್ನಾಗೂ ಅಪ್ಲೈ ಮಾಡಿದ್ರಂತ ಅದು ಜನರಲ್ ಇದ್ರು ಕೂಡ ಜನರಲ್ನಾಗ ಕೂಡ ಸೊ ಇವ್ರು ಪ್ರೊಬಬ್ಲಿ ಹ್ಯೂಡ್ ಅವೆಂಟ್ ಕ್ವಾಲಿಫೈಡ್ ಅಂಡ್ ದೇರ್ ಇಸ್ ನೋ ಕನ್ಸೆಷನ್. ಇವ್ರು ಖರ್ಗೆ ಅವ್ರು ಫಾಯ್ದೆ ಮಾಡ್ಕೊಬಿಡಿದ್ರೆ ಅದು ಮಾರ್ಕೆಟ್ ವ್ಯಾಲ್ಯೂ ಅಂತದ, ಮಾರ್ಕೆಟ್ ವ್ಯಾಲ್ಯೂ ಇಲ್ಲೇ ಇಲ್ಲ, ಪ್ರಶ್ನೆ ಬರೋ ಸಿ ಎಸ್ ಐಟ್ ನಲ್ಲಿ ಅವರೇ 21 ಅಲ್ಲಿ ಡಿಸೈಡ್ ಮಾಡಿದ್ದಾರೆ, ಎಟ್ ಪಾರ್ ಪ್ರಾಫಿಟ್ ರೇಟ್ ಮಾಡ್ಕೊಂಡಿದ್ದಾರೆ. ಹಾಗೆ ಹೀಗೆ ಏನಾದ್ರೂ ಕನ್ಸೆಷನ್ ತಗೊಂಡಿದ್ದಾರೆ ಚಾಣಕ್ಯ ಯೂನಿವರ್ಸಿಟಿ ತರ ಖರ್ಗೆ ಅವರು, ಚಾಣಕ್ಯ ಯೂನಿವರ್ಸಿಟಿ ನಾವು 138 ಕೋಟಿ ಲಾಸ್ ಕ್ರಿಯೇಟ್ ಮಾಡಿದೀವಲ್ಲ ನಾರಾಯಣಸ್ವಾಮಿ ಲಹರ್ ಸಿಂಗ್ BJP ಚಾಣಕ್ಯ ಯೂನಿವರ್ಸಿಟಿ ಕೊಟ್ಟಿರಲ್ಲ. ಆಮೇಲೆ ಕೇಳ್ತಾರೆ ಇವರು ಹೆಂಗಂದ್ರೆ ಯಾವ ಪಾರ್ಕ್ ಅದು ಏರೋಸ್ಪೇಸ್ ಪಾರ್ಕ್ ಅಲ್ಲಿ ಇವ್ರಿಗೇನು ಅನುಭವ ಅಂತೇಳಿ, CSIT ಅನುಭವ ಇಲ್ಲಿ ಪ್ರಶ್ನೆ ಬರ್ತದೆ.
ಕ್ಯಾಂಟೀನ್ ಅಪ್ಲೈ ಮಾಡಿರ್ತಾರ ಕ್ಯಾಂಟೀನ್ ಕೊಡ್ತಾ ಹೌದು. ಏರೋಸ್ಪೇಸ್ ಪಾರ್ಕ್ ಸದ್ಯ ಏರೋಸ್ಪೇಸ್ ಪಾರ್ಕ್ ನಲ್ಲಿ ಇವ್ರು ಹಾಕಿದ್ದು ಆರ್ ಎನ್ ಡಿ ಸೆಂಟರ್, ಸೆಂಟರ್ ಆಫ್ ಎಕ್ಸಲೆನ್ಸ್ ಮತ್ತು ಟ್ರೈನಿಂಗ್ ಸೆಂಟರ್ಗೆ. ಹಿ ಕ್ವಾಲಿಫೈಸ್ ಇಸ್ ಅ ಸಿವಿಲ್ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್. ಮತ್ತು ಅವ್ರದ್ದು 2004 ನ ಯು ಪಿ ಎಸ್ ಸಿ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ ಅಲ್ಲಿ ಆಲ್ ಇಂಡಿಯಾದಲ್ಲಿ 365 ಆಕ್ಟ್ ಕೊಡಿದ. ಅವರವ್ರಿಗೆ ಇಂಡಿಯನ್ ರೆವಿನ್ಯೂ ಸರ್ವಿಸ್ ಇನ್ಕಮ್ ಟ್ಯಾಕ್ಸ್ ಕೂಡ ಅಪಾಯಿಂಟ್ಮೆಂಟ್ ಆಗ್ತದೆ. ಅವ್ರ 2000 ಯು ಪಿ ಎಸ್ ಸಿ ಸಿವಿಲ್ ಸರ್ವಿಸ್ ಆಗ ಐ ಸೆಪರೇಟ್ 414 ರ್ಯಾಂಕ್. ಅವಾಗ ಅವ್ರಿಗೆ ಇಂಡಿಯನ್ ಆರ್ಡಿನೆನ್ಸ್ ಫ್ಯಾಕ್ಟರಿ ಸರ್ವಿಸ್ಗೆ ಅವ್ರ ಸೆಲೆಕ್ಷನ್ ಆಗುತ್ತೆ. ಆಮೇಲೆ ಅವ್ರಿಗೆ ಡಿಆರ್ಡಿಒದಿಂದ ಪ್ರೆಸ್ಟಿಜಿಯಸ್ ಡಿಆರ್ಡಿಒ ಹ್ಯಾಸ್ ಕನ್ಫರ್ಮ್ಡ್ ಇಮ್ ವಿತ್ ಅನ್ ಅವಾರ್ಡ್. ಅವ್ರಿಗೆ ಅವಾರ್ಡ್ ಕೊಟ್ಟಿದ್ದಾರೆ ಅಗ್ರಿ ಅವಾರ್ಡ್ ಆಫ್ ಎಕ್ಸಲೆನ್ಸ್ ಇನ್ ಸೆಲ್ಫ್ ರಿಲಯನ್ಸ್ 2008. ಈ ಆರ್ ಅರ್ಜಿಯಲ್ಲಿ ಇಸ್ ಈ ನಾಟ್ ಕ್ವಾಲಿಫೈಡ್ ಜಸ್ಟ್ ಬಿಕಾಸ್ ಆಫ್ ಹಿಸ್ ಸನ್ ಆಫ್ ಎಸ್ ಇಸ್ ಎ ಪ್ರೆಸಿಡೆಂಟ್ ಶುಡ್ ನಾಟ್ ಡೂ ಇಟ್ ಎಸ್ ನಾಟ್ ಕೆಪಬಿಲಿಟಿ ನಾರಾಯಣ ಸ್ವಾಮಿ ಗೊತ್ತಲೆ ಷಟ್ಗಿರಕಿನ ಈಸ್ ಕೆಪಬಲ್ ಆಫ್ ಡೂಯಿಂಗ್ ಇಟ್ ಅಂಡ್ ಹಿ ಇಸ್ ನಾಟ್ ವ್ಯಾಲಿಡ್ ಟೈಮ್. ಆ ಟೈಮ್ ಅಲ್ಲಿ ಅವ್ರು ಮಾಡ್ತಾರೆ ಎಕ್ಸ್ಟೆನ್ಷನ್ ವ್ಯಾಲಿಡ್ ಎಕ್ಸ್ಟೆನ್ಷನ್ಸ್ ಇರ್ತವೆ. ಆ ಎಕ್ಸ್ಟೆನ್ ಮಾಡ್ಬೇಕಂದ್ರೆ ಇಟ್ ಬಿ ರೆಡಿ ವಾಪಸ್ ಪಡ್ಕೋತೀವಿ ನಾವು. ಹಾಗೆ ನಾವು ನಾರಾಯಣ ಸ್ವಾಮಿ ವಾಪಸ್ ಪಡ್ಕೋತೀವಿ ಇಲ್ಲ ಪಡ್ಕೋತೀವಿ. ಬಟ್ ಐ ಆಮ್ ಶೋರ್ ಹಿ ಇಸ್ ನಾಟ್ ಆಲ್ ಕಾಂಪಿಟೆನ್ಸ್ ಕೊಟ್ಟಿದ್ವಿ ಅವ್ರ ಮೆರಿಟ್. ಸುಮ್ಮನೆ ಯಾರನ್ನೋ ಒಬ್ಬರನ್ನ ಟಾರ್ನಿಷ್ ಮಾಡುವಂತ ಕೆಲಸ ಏನು ಬಿಜೆಪಿ ಅವರು ಮಾಡ್ತಾ ಇದ್ದಾರೆ ಪರ್ಟಿಕ್ಯುಲರ್ ಲೇಯರ್ ಸಿಂಗ್ ಅಂಡ್ ನಾರಾಯಣ ಸ್ವಾಮಿ ಶುಡ್ ಅಂಡರ್ಸ್ಟ್ಯಾಂಡ್. ಇದು ನಾರಾಯಣ ಸ್ವಾಮಿ ಎಲ್ಲ ಬಹಳಷ್ಟು ಇದಾವೆ ಬೇಸರ ಆಗ್ಬಿಡ್ತೈತೆ ಎಲ್ಲ ನೋಡಿದ್ರು ಇಟ್ಟವ್ ನೋಡ್ರಿ ಆಲೇಜ್ ಯಾವಾಗ ಯಾವಾಗ ಕೊಟ್ಟರು ಇನ್ನೇನು ಕೊಟ್ಟರು ಎಲ್ಲ ಇತಿಹಾಸ. ಒಂದು ಕಾಪಿ ಇದು ಮಾಡಿದ್ದೀನಿ ನಮ್ಮ ಮಾಡಿ ಸಾಫ್ಟ್ ಕಾಪಿ ಮಾಡಿ ಹಾಕಿದ್ರೆ ಸಾಫ್ಟ್ ಕಾಪಿ ಮಾಡಿ ಏರೋಸ್ಪೇಸ್ ಪಾರ್ಕ್ ಅಲ್ಲಿ ಹಾಕೊಟ್ರೆ ಸಿ ಎಮ್ ಸೆಕ್ಟರ್ ನಾಳೆ ಕ್ಯಾಂಟೀನ್ ಒಂದು ಕೊಡ್ತೀವಿ ಮತ್ತೊಂದು ಕೊಡ್ತೀವಿ ಸ್ಕೂಲ್ ಕೊಡ್ತೀವಿ ಏರೋಸ್ಪೇಸ್ ನಾಲೆಜ್ ಕೇಳ್ತಾರ. ಆಮೇಲೆ ನೀವು ನಾನು ಬರ್ತೀನಿ ಮುಂದೆ ಅದಕ್ಕೆ ಈಗ ಚಾಣಕ್ಯ ಯೂನಿವರ್ಸಿಟಿ ಕೊಟ್ಟಿದ್ವಿ ಅದು ಡಿಫೆನ್ಸ್ ಅಂಡ್ ಏರೋಸ್ಪೇಸ್ ಪಾರ್ಕ್ ಫೇಸ್ 2. 91 ಎಕರೆಗಳಿಗೆ 72 ರಾಜ್ಯಗಳು ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಬಂದಿತ್ತು. ಅದರಲ್ಲಿ 15 ರಾಜ್ಯಗಳನ್ನು 19 ಎಕರೆಗಾಗಿ ನಾವು ಪರಿಗಣಿಸಿದ್ವಿ. ಅದನ್ನು ಕೂಡ ಕಾಪಿ ನಿಮ್ಗೆ ಕೊಡ್ತೇನೆ. ಆದರೆ ಅವರು ನಿನ್ನೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಅನ್ನ ಹೇಳ್ತಾರೆ ಈ ಖರ್ಗೆ ಅವ್ರದ್ದು ಸಿದ್ಧಾರ್ಥ ಟ್ರಸ್ಟ್ ಏನಿದೆ ಅಲ್ಲ ಆ ಸಿದ್ಧಾರ್ಥ ಟ್ರಸ್ಟ್ಗೆ 72 ಅರ್ಜಿಗಳು ಬಂದಿತ್ತು. ಆ 72 ಅರ್ಜಿಗಳನ್ನ 71 ಅರ್ಜಿಗಳನ್ನು ಬಿಟ್ಟು ಇದನ್ನು ಕನ್ಸಿಡರ್ ಮಾಡಿದ್ದಾರೆ ಅಂತ ಹೇಳ್ತಾರೆ ನಾರಾಯಣ ಸ್ವಾಮಿ. 72 ಅರ್ಜಿಗಳು ಬಂದಿತ್ತು ಅವ್ರು ಒಂದು ಹೋದ್ ಮಾಡಿದ್ರು ಅಂತ ಹೇಳಿ ಟೋಟಲ್ ರಿಸೀವ್ಡ್ ಇಸ್ 72. ಅದರಲ್ಲಿ ಏನ್ ಬೇಕಾದ ಸುಳ್ಳು ಹೇಳ್ತಾ ಇದ್ದಾರೆ. ಹೇಳಿದ್ರಂತ ಸಿ ಎನ್ ನಿವೇಶನಗಳು ಸೌಲಭ್ಯ ಉದ್ದೇಶ ಇರೋದ್ರಿಂದ ಅದಕ್ಕೆ ನಾವು ಪ್ರಾಫಿಟಿಂಗ್ ನಾವು ಮಾಡಲ್ಲ ಮತ್ತು ಎಸ್ ಕೆ ಡಿ ಬಿ ನಲ್ಲಿ ಭೂ ಸ್ವಾಧೀನ ವೆಚ್ಚ ಅಭಿವೃದ್ಧಿ ವೆಚ್ಚ ಸೇವಾ ಶುಲ್ಕ ಇವೆಲ್ಲ ಮೂರು ಅವಕ್ಕೆ ಮಾಡಿದ್ವಿ ಫಿಕ್ಸ್ಡ್ ಅಪ್ ದ ರೇಟ್. ಆಲ್ ದಿಸ್ ಡೀಟೇಲ್ಸ್ ನಿಮಗೆ ಕೊಡ್ತೀನಿ. ಈಗ ಕೆಲವೊಂದು ಈ ಬಿಜೆಪಿದು ನಾನಂತರೂ ಬಹಳ ಮೆಟ್ರಿಕ್ ಕ್ಲಾಸ್ ಆಗಿದ್ದೆ. ನಾನು ಯಾವತ್ತೂ ಕೂಡ ನಾನು ಯಾವುದೇ ಇಲಾಖೆದಲ್ಲಿ ಹೋದಾಗ ನಾನು ಐ ಫಾಲೋ ದ ರೂಲ್ಸು ರೆಗ್ಯುಲೇಷನ್ಸು. ನಾನು ಐ ವೆರಿ ಮೆಟ್ರಿಕ್ ಕ್ಲಾಸ್ ನನಗೆ ಯಾರು ಏನು ಕಲಿಸ್ಬೇಕಾಗಿಲ್ಲ. ನಾನು ಬಿಜಾಪುರ ಬಂದಿದ್ದವರಿದ್ರು ಕೂಡ ನಮಗೆ ವಿನೋ ವಾಟ್ ಆರ್ ದ ಪ್ರೊಸೀಜರ್ಸ್ ವಾಟ್ ಇಸ್ ಲಾ ನಾ ಯಾವುದನ್ನು ಕೂಡ ವೈಲೇಟ್ ಮಾಡಲ್ಲ. ಎಲ್ಲ 100% ಐ ಟೇಕ್ ಕೇರ್ ಆಫ್ ದಿಸ್ ಒನ್. 10 ಸಲ ವಿಚಾರ ಮಾಡಿ ನಾವೆಲ್ಲರೂ ಕೂಡ ನಿರ್ಣಯ ಮಾಡ್ತೀವಿ. ಡೆಲಿಬ್ರೇಷನ್ಸ್ ಆಗಿದೆ ಎಲ್ಲನೂ ಕೂಡ ಆಗಿದೆ. ಸುಮ್ಮನೆ ಏನು ಅಂತ ಇಂಥ ಅಲಿಗೇಷನ್ಸ್ ಮಾಡೋದಕ್ಕೆ ಈ ನಾರಾಯಣ ಸ್ವಾಮಿ ಅವ್ರದ್ದು ಸ್ವಲ್ಪ ಬರೋಣ. ಇವರು ಒಂದು ಸ್ವಲ್ಪ ಇತಿಹಾಸ ಬರೋಣ. ಇವರು ರಾಷ್ಟ್ರ ನಾಯಕರ ಅಂತ ಕರಿಗೆ ಅವ್ರ ಬಗ್ಗೆ ಮಾತನಾಡ್ತಾರೆ. ಸನ್ಮಾನ್ಯ ಕುಟುಂಬ ಆಮೇಲೆ ತೋರಿಸ್ತೇನೆ. ಈ ನಾರಾಯಣ ಸ್ವಾಮಿ ಅವರು ಇವ್ರಿಗೆ ಆತ್ಮಸಾಕ್ಷಿ ತಾವು ಮಾಡಿದ್ದನ ಚಲೋ ಯಾರು ಅದೇ ಇದೊಬ್ರಿದಾರ
ನಾರಾಯಣ ಸ್ವಾಮಿ ತುಂಬಾ ಜನ ಇದ್ದಾರೆ. ಹೌದು ಸಾರಿ, ಜಲವಾದಿ ನಾರಾಯಣ ಸ್ವಾಮಿ ಅವ್ರ ಆಯ್ತಾ, ನಿಮ್ಮ ಅಪೋಸಿಷನ್ ಲೀಡರ್ ಮೊದಲೇ ಹೇಳಿದ್ ನೋಡ್ರಿ, ಬೈ ಡೆಸಿಗ್ನೇಷನ್ ಗೌರವ ಕೊಟ್ಟು ಹೇಳಿದೆ ನಾನು ಅಂದ್ರಿ ಅಪೋಸಿಷನ್ ಲೀಡರ್ ಅಂತೇಳಿ. ಇವ್ರದ್ದು ಒಂದ್ ಕೇಸ್ ಅಂತ ಕೇಳಿದ್ರಿ, ಎಷ್ಟು ಮಹಾನ್ ಇದಾರ ಇವ್ರ ಯೋಗ್ಯತೆ ಇರೋದ. ಇವ್ರೇನ್ ಮಾಡ್ತಾರೆ, 2006 19/7/2006 ಮೈಸೂರಿನ ಹೆಬ್ಬಾಳು ಕೈಗಾರಿಕಾ ಪ್ರದೇಶದ 2ನೇ ಹಂತದಲ್ಲಿ, ಇದು ವಾಸ್ತವವಾಗಿ ಮಂಡ್ಯ ಜಿಲ್ಲೆ ಹದಿಯಲ್ಲಿ ಬರ್ತಕ್ಕಂಥ ಕೆ ಆರ್ ರಸ್ತೆ ಅಂತ. ಏನ್ರಿ ಮೈಸೂರಿನ 2006 19/7/2006 ಮೈಸೂರಿನ ಹೆಬ್ಬಾಳ ಕೈಗಾರಿಕಾ ಪ್ರದೇಶ 2ನೇ ಹಂತ, ಇದು ವಾಸ್ತವವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಬರುತ್ತೆ, ಕೆ ಆರ್ ರಸ್ತೆ, ನಿವೇಶನ ಸಂಖ್ಯೆ ನಂಬರ್ 57P1. ಇಲ್ಲಿ 2 ಎಕರೆ 8000 ನಿವೇಶನ ಸೈಟ್ ನಂಬರ್ ಕೊಡ್ತೀನಿ, ಡಾಕ್ಯುಮೆಂಟ್ ಕೊಡ್ತೀನಿ ಬಿಡಿ. 57 ಸನ್ನಿವೇಶನ ಸಂಖ್ಯೆ 57P1. ಇಲ್ಲಿ 2 ಎಕರೆ 8029 ಚದುರ ಮೀಟರ್ ಜಮೀನ ಪಡ್ಕೋತಾರೆ. ಮೊದಲು ಇವರು ಅಪ್ಲಿಕೇಶನ್ ಹಾಕಿದಾಗ ಏನ್ ಹೇಳ್ತಾರೆ, ಬೃಂದಾವನ್ ಸಾಫ್ಟ್ವೇರ್ ಟೆಕ್ನಾಲಜೀಸ್. ನಮ್ಮ ರಾಹುಲ್ ಖರ್ಗೆ ಅವರು ಹೌದು, ಇದ್ರ ಬಗ್ಗೆ ನಾ ಬರ್ತೀನಿ ಏನಂದ್ರೆ, ರಾಹುಲ್ ಖರ್ಗೆ, ರಾಹುಲ್ ಖರ್ಗೆ ಅವ್ರದ್ದು ಕ್ವಾಲಿಫಿಕೇಶನ್ಸ್ ಅಪ್ಲೈ ಫಾರ್ 2 ಮಿನಿಟ್ಸ್ ಕನ್ಫ್ಯೂಸ್ ಓಕೆ, ಹಿ ಇಸ್ ಅಪ್ಲೈಡ್ ಫಾರ್ ದಿಸ್. ಇದಕ್ಕೆ ಹಾಕಿದ್ದಾರೆ ಅಂದ್ರೆ ಆರ್ ಅಂಡ್ ಡಿ, ದನ್ ಸ್ಕಿಲ್ ಡೆವಲಪ್ಮೆಂಟು, ಟೆಕ್ನಾಲಜಿ ಸೆಂಟರ್ ಹಾಕಿದ್ದಾರೆ. ಅವ್ರ ಕ್ವಾಲಿಫಿಕೇಶನ್ ಏನು, ಅವರು ಬಿ ಇ ಕಂಪ್ಯೂಟರ್ ಸೈನ್ಸ್ ಅಂಡ್ ಇಂಜಿನಿಯರಿಂಗ್, ಮತ್ತು ಅವರ ಅಕಾಡೆಮಿಕ್ ಅಚೀವ್ಮೆಂಟ್ ಅಷ್ಟೇ ಹೇಳ್ಬಿಡ್ತೀನಿ. ರಾಹುಲ್ ಕೇಳ್ತಾ ಇದ್ದಾರೆ ಅವ್ರಿಗೆ ಈಗ ರಿಪೀಟ್ ಮಾಡ್ಲಾ, ಮೈಸೂರಿನ ಹೆಬ್ಬಾಳ್ ಕೈಗಾರಿಕಾ ಪ್ರದೇಶದ 2ನೇ ಹಂತದಲ್ಲಿ, ಇದು ವಾಸ್ತವವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಬರುತ್ತೆ. 57 ಸನ್ನಿವೇಶನ್ ಸಂಖ್ಯೆ 57P1. ಇಲ್ಲಿ 2 ಎಕರೆ 8029 ಚದುರ ಮೀಟರ್ ಜಮೀನ ಪಡ್ಕೋತಾರೆ. ಮೊದಲು ಇವರು ಅಪ್ಲಿಕೇಶನ್ ಹಾಕಿದಾಗ ಏನ್ ಹೇಳ್ತಾರೆ, ಬೃಂದಾವನ್ ಸಾಫ್ಟ್ವೇರ್ ಟೆಕ್ನಾಲಜೀಸ್. ನಮ್ಮ ರಾಹುಲ್ ಖರ್ಗೆ ಅವರು ಹೌದು, ಇದ್ರ ಬಗ್ಗೆ ನಾ ಬರ್ತೀನಿ ಏನಂದ್ರೆ, ರಾಹುಲ್ ಖರ್ಗೆ, ರಾಹುಲ್ ಖರ್ಗೆ ಅವ್ರದ್ದು ಕ್ವಾಲಿಫಿಕೇಶನ್ಸ್ ಅಪ್ಲೈ ಫಾರ್ 2 ಮಿನಿಟ್ಸ್ ಕನ್ಫ್ಯೂಸ್ ಓಕೆ, ಹಿ ಇಸ್ ಅಪ್ಲೈಡ್ ಫಾರ್ ದಿಸ್. ಇದಕ್ಕೆ ಹಾಕಿದ್ದಾರೆ ಅಂದ್ರೆ ಆರ್ ಅಂಡ್ ಡಿ, ದನ್ ಸ್ಕಿಲ್ ಡೆವಲಪ್ಮೆಂಟು, ಟೆಕ್ನಾಲಜಿ ಸೆಂಟರ್ ಹಾಕಿದ್ದಾರೆ. ಅವ್ರ ಕ್ವಾಲಿಫಿಕೇಶನ್ ಏನು, ಅವರು ಬಿ ಇ ಕಂಪ್ಯೂಟರ್ ಸೈನ್ಸ್ ಅಂಡ್ ಇಂಜಿನಿಯರಿಂಗ್, ಮತ್ತು ಅವರ ಅಕಾಡೆಮಿಕ್ ಅಚೀವ್ಮೆಂಟ್ ಅಷ್ಟೇ ಹೇಳ್ಬಿಡ್ತೀನಿ. ರಾಹುಲ್ ಕೇಳ್ತಾ ಇದ್ದಾರೆ ಅವ್ರಿಗೆ ಈಗ ನಮ್ ರಿಪೀಟ್ ಮಾಡ್ಲಾ, ಮೈಸೂರಿನ ಹೆಬ್ಬಾಳ್ ಕೈಗಾರಿಕಾ ಪ್ರದೇಶದ 2ನೇ ಹಂತದಲ್ಲಿ, ಇದು ವಾಸ್ತವವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಬರುತ್ತೆ, ಕೆ ಆರ್ ರಸ್ತೆ, ನಿವೇಶನ ಸಂಖ್ಯೆ 57P1. ಇಲ್ಲಿ 2 ಎಕರೆ 8029 ಚದುರ ಮೀಟರ್ ಅಂದ್ರೆ 2016 ಎಷ್ಟು ವರ್ಷ ಆಯ್ತೀಗ, 18 ಇಯರ್ಸ್ ಒಂದು ಜಮೀನ್ ಪಡೆದುಕೊಂಡಿದ. ಮೊದಲು ಏನ್ ಹೇಳ್ತಾರೆ, ಇದು 2 ಎಕರೆ ನನಗೆ ಬೃಂದಾವನ್ ಸಾಫ್ಟ್ವೇರ್ ಟೆಕ್ನಾಲಜೀಸ್,
ಎಲ್ಲ ಹೆಸರಿನ ಉದ್ಯಮದ ಸ್ಥಾಪಿಸ್ತಾನೆ ಅಂತ ಹೇಳ್ತಾರ. ಈಗ ಅದು ಬೃಂದಾವನ ಟೆಕ್ನಾಲಜೀಸ್ ಏನಾಯ್ತು ನನಗೆ ಗೊತ್ತಿಲ್ಲ. ಕೇಳಿ ಬರ್ತೀನಲ್ಲ ಕಂಪ್ಲೀಟ್ ಒಂದು ಇಂಟ್ರೆಸ್ಟಿಂಗ್ ಇದೆ. ಅದೇನಾಯ್ತು ಬೃಂದಾವನ ಟೆಕ್ನಾಲಜಿ ಎಲ್ಲೋಯ್ತು ಅಂತ ನಾರಾಯಣ ಸ್ವಾಮಿ ಅವರು ಹೇಳ್ಬೇಕು. ಯಾವ ರಾಜ್ಯಕ್ಕೆ ಹೋಯ್ತು ಅದು ಎಲ್ಲೋಯ್ತು ಅಂತ ತದನಂತರ ಅದನ್ನು ಬದಲಾವಣೆ ಮಾಡಿ ಅಂದ್ರೆ ಇದು 18 ಇದು ವರ್ಷದ ಸುದೀರ್ಘ ಇವರ ನಡೆಯಲ್ಲಿ ಯುರೋಪ ಎಸ್ ಸಿ ಎಸ್ ಟಿ ಕಾಂಪೋನೆಂಟ್ ಆಯ್ತು ತಗೋತಾರೆ ಸೈಟ್ ಮೂತವ್ರು ಏನ್ ಮಾಡ್ತಾರೆ ಅದನ್ನ ಚೇಂಜ್ ಮಾಡಿ ರೆಡಿಮೇಡ್ ಗಾರ್ಮೆಂಟ್ಸ್ ಅಂತ ಹೇಳ್ತಾರೆ. ಬೃಂದಾವನ್ ಸಾಫ್ಟ್ವೇರ್ ಟೆಕ್ನಾಲಜಿ ಹೋಯ್ತು ರೆಡಿಮೇಡ್ ಗಾರ್ಮೆಂಟ್ಸ್ ಘಟಕ ಶುರು ಮಾಡ್ತೀವಿ ಅಂತ ಹೇಳ್ತಾರೆ. ಅವ್ರಿಗೆ ಏನ್ ಭೂಮಿ ಹಂಚಿಕೆ 2027 2006 ಆಯ್ತು 2008 ಅವ್ರಿಗೆ ಸ್ವಾಧೀನ ಪತ್ರ ಕೊಟ್ಟಿದ್ದೀವಿ. ಆಮೇಲೆ 2010 ಇದನ್ನ ಲೀಸ್ ಕಮ್ ಅಗ್ರಿಮೆಂಟ್ ಸೇಲ್ ಕೂಡ ಇವರಿಗೆ ಕೊಟ್ಟಿದ್ದೀವಿ. ಇವರಿಗೆ ಇದು ಯಾವಾಗ ಬಿಜೆಪಿ ಸರ್ಕಾರದಾಗ ಆಗಿತ್ತು 2010 ಅವರ ಇದ್ರಲ್ಲ ಮುಂದೆ ಅವ್ರು ಗಾರ್ಮೆಂಟ್ ಚಾಲು ಮಾಡುದಿಲ್ಲ ಸ್ಟಾರ್ಟ್ ಮಾಡುದಿಲ್ಲ. ಮುಂದವ್ರಿಗೆ ಏನಾರ ಮಾಡ್ಬೇಕಲ್ಲ ಇನ್ನ ಅದು ಮದುವೆ ಆಯ್ತಲ್ಲ ಇವನ್ನ ಈ 2 ಎಕರೆ ಉಳಿಸ್ಕೋಬೇಕಲ್ಲ ಎಕರೆ ಮಾಡಿ ಅಂತೇಳಿ ಬೃಂದಾವನ್ ಸಾಫ್ಟ್ವೇರ್ ಟೆಕ್ನಾಲಜೀಸ್ ಹೋಯ್ತು. ತದನಂತರ ಈ ರೆಡಿಮೇಡ್ ಗಾರ್ಮೆಂಟ್ಸ್ ಹೋಯ್ತು. ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.